ಗೊತ್ತಿಲ್ರಿ ದೊಡ್ಡ ದೊಡ್ಡ ಸಾಹೇಬರುಗಳಿಗೆ ಹಕ್ಕಿಕತೆ ಏನೈತೆ ಅನ್ನೋದು. ಅಲ್ಲ ಚಲೋ ಹೊತ್ನಾಗ ಮೈ ಮ್ಯಾಗ ಡ್ರೆಸ್ ಹಾಕ್ಕೊಂಡು ಕೈಯಾಗ ಒಂದು ಸಿಗರೇಟ್ ಹಿಡಿದು ಬುಸ್ಸು ಬುಸ್ಸು ಹೊಗೆ ಬಿಟ್ಕೊಂಡು ಸಂದಿ ಸಂದಿ ಗಲ್ಲಿ ಗಲ್ಲಿ ಸಣ್ಣ ಸಣ್ಣ ಹುಡುಗಿಯರಿಗೆ ಲೈನ್ ಹೊಡ್ಕೊಂಡು ಅಡ್ಡಾಡ್ತಾವ್ರಿ ಇವನು. ಅವ್ರ ಮನಸ್ಸಿನಾಗ ಏನೈತೆ ಅಂತೇಳಿ ತಿಳ್ಕೊಳಂಗಿಲ್ಲ. ಸೋಮ ಹಂಗ ಚಿತ್ತಿ ಮಳ್ಯಾಗ ಹೆಣ್ಣ ನಾಯಿಗೆ ಗಂಡ ನಾಯಿಗಳು ಹೆಂಗೆ ಗಂಟೆ ಬೀಳ್ತಾರ ನೋಡು, ಹಂಗ ಅವ್ರ ಹಿಂದಿಂದ ಹೋಗಾಕ ಶುರು ಮಾಡಿದ್ರ. ಅಷ್ಟೇ ಅಲ್ಲ, ಅವ್ರನ್ನ ನೋಡಿದ ಕೂಡಲೇ ಬೆದಿಗೆ ಬಂದು ಕೋಣಿನಂಗೆ ಒಂದು ನಮೂನೆ ಹಂಕುರ್ಸ್ಕೊಂತ ಹಾಡು ಹಾಡಕ್ಕೂ ಚಾಲು ಮಾಡ್ತಾರೆ. ಕೊಟ್ಟು ನೋಡ್ರಿ ನಮ್ಮ ದೋಸ್ತ ಸಿಗ ಹೇ ಗೆಳತಿ ಹೊರಗ ಬಾ, ಹೇ ಗೆಳತಿ ಹೊರಗ ಬಾ, ಕಡಿಮೆ ನಿಮ್ಮೋಳಿ ಸುತ್ತಿ ಸುತ್ತಿ ಕಂಡಾಲಾಗಿನ ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ ಹಿಂಗಂತೇಳಿ ಚಾಲು ಮಾಡ್ಕೊಂಡ್ಬಿಡ್ತಾವ. ಏನನ್ರಿ ಇವನು ಒಯ್ದು ಮೊನ್ನೆ ಎಂದ ಪಕ್ಕೀರನ್ನ ಮಾರಿ ನೋಡಿನಿ ಇವನು ಒಯ್ದು ಮನಸ್ಸಿನಾಗ ಹೆಂಗೆಂಗೆಂಗೆಂಗೆಂಗೋ ಆಗಾಕತ್ತೈತ್ರಿ. ಆ ಪಕ್ಕೀರ ಬಡವನಾಗಿದ್ರು ಒಯ್ದು ಬಂಗಾರದಂಗ ಅದನ್ ನೋಡ್ರಿ. ಅವನ್ನ ನೋಡಿದ ಕೂಡಲೇ ನನ್ನ ಮಾವಂದ ನೆನಪಾಕೈತ್ರಿ. ಕಳೆದು ಹೋದ ನನ್ನ ಸ್ವಾದರ ಮಾವನ್ನೇ ನೋಡ್ದಂಗ ಆಕೈತಿ. ಇರ್ಲಿ, ಅಯ್ಯೋ ಕನಸಿನಾಗಿನ ನನ್ನ ರಾಜ ಇತ್ತಾಗ ಬರಕತ್ತನಲ್ಲ, ಬರ್ಲಿ ಇವತ್ತು ಅವನ ಮನಸ್ಸಿನಾಗ ಏನೈತಿ ಅಂತ ತಿಳ್ಕೊಂಡ್ಬಿಟ್ರು. ರಾಜ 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 ಹೆಂಗಿರಬೇಕು ಗೊತ್ತಾ ನನ್ನ ರಾಜ, ರಾಜ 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 ಕನಸಿನ ರಾಜ ನಾ ಮೆಚ್ಚು ಹುಡುಗ ರಾಜರ ರಾಜ. ನಾಡೈವರ ಬಂದಳ ಬಣ್ಣದ ಬೋರಂಗಿ ನಾಟಕ ಮಾಡಕ ನಮನಿಂಗಿ, ಹಚ್ಚಳ ಕೈಯಿಗೆ ಮದರಂಗಿ ಹುತ್ತ ಹಿಡಿತಳ ಹುತ್ತ ಮಂಗಿ, ಹುಡುಗೂರ್ನ ಹುರಪಾಯ ಬಿಸಾಡ ಕಲ್ಲಂಗ ಕುಣಿಯ ತಾಳ ಕೈಜೊಳಗ ನೀರ ತಾಳ ಕೈಜೊಳಗ ಧೂಳ ಎಬಿತಾಳ. ಲಂಗ ದವಣೆ ಮಸ್ತ ಕಾಣ್ತಿಲ್ಲ ಅವನ ನಿನ್ನ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗ ದವಣೆ ಮಸ್ತ ಕಾಣ್ತಿಲ್ಲ ಅವನ ನಿನ್ನ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಜವನ ಕರ್ದ ರಾಜನ್ಯ ಹೇ ಜಾತು ಮುತ್ತಿನ ಕರ್ದ ರಾಜನ್ಯ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ನೋಡಿ ನಗತಾನು ಬಾ ಅಂತ ಕರಿತಾನು ಉಳಿಸಣ ಮಾವ, ನಮ್ಮ ಉಳಿಸಣ ಮಾವ. ನೋಡಿ ನಗತಾನು ಬಾ ಅಂತಾನು, ನಮ್ಮ ಉಳಿಸಣ ಮಾವ, ನಮ್ಮ ಉಳಿಸಣ ಮಾವ. ನಂಬಿದ ಗೆಳೆಯ ಕೊಟ್ಟು ಅಲ್ರಿ ಬಾಯವರ ಹೇಳ್ರಿ, ಯಾವ ಕಡೆಯಿಂದ ಬಂದ್ರಿ, ಯಾವ ಕಡೆ ಹೊಂಟಿದ್ರಿ? ಇದ್ದಲ್ರಿ ಇನ್ನೇನ ಎರಡು ಬೇಕು ಮೂರು ಸಾಕು. ಅಲ್ರಿ ಬಾಯವರ ಎರಡು ಬೇಕು ಮೂರು ಸಾಕು ಅನ್ನಕ್ಕೆ ನೀವು ಯಾರ್ರಿ? ಡಬ್ಬಿಗಟ್ಲೆ ಎಣ್ಣೆ ಖರ್ಚ ಮಾಡಿ ದುಡಿಯೋರು ನಾವು, ಕೊಡವ ಭಗವಂತ. ಇದ್ರಾಗ ನಿಮ್ಮದೇನ್ರಿ ಕಿರಿಕಿರಿ? ಅಯ್ಯೋ ಕಿರಿಕಿರಿ ಮಾಡಿ ನಿಮ್ಮ ನರ ಕಟ್ ಮಾಡ್ಲಿಕ್ಕೆ ಅಂದ್ರ ಹಡದ ಕುಂದಿರ್ತಿರಲ್ಲಪ್ಪ ಹಂದಿ ಹಂಗ 60 ಮಕ್ಕಳನ್ನ ಮೊದಲ ಇದ್ದ ಮಂದಿನ ಸಾಕಾಕ ಒಬ್ಬ ಕೂಡ ಸಿಗಲಾರ್ದಂಗ ಆಗೈತಿ ನಮ್ಮ ಸರ್ಕಾರಕ್ಕೆ. ಏನ್ ಭಾರಿ ದೊಡ್ಡ ಸರ್ಕಾರ ನಿಮ್ಮದು. ಒಂದ್ ಹಡದವ್ರು ಏನ್ ಕೊಡ್ತೈತಿ ನಿಮ್ಮ ಸರ್ಕಾರ? ಹೌದಾ ಗಡಸ, ಏನ್ ಕೊಡ್ತಾರಂತ ಏನ್ ಚಂದ ಕೇಳ್ತೆ. ಸರ್ಕಾರಿ ದವಾಖಾನೆಗೆ ಬಂದು ನೋಡ, ಒಂದು ಹಡದವರಿಗೆ ಹಾಂಡೆ ಬಾಂಡೆ ಚರ್ಗಿ ರಗ್ಗ ಬೆರೆಸಿಟ್ಟ ಎಲ್ಲ ಕೊಟ್ಟು ಔಷಧಗಳಿಗೆ ಕೊಟ್ಟು ಚಂದಂಗಿ ಅವರು ವ್ಯವಸ್ಥೆ ಮಾಡಿ ಕಳ್ಸಾಕತ್ತಾರ. ಅಲ್ಲಿ ಸುಡುಗಾಡ್ದಂದ ವ್ಯವಸ್ಥೆ ಮಾಡ್ತಾರ್ರಿ. ಒಂದು ಮಲಗಾಕ ಒಂದು 4 ಕಾಟ ತಂದು ಹಾಕ್ತೀರಿ, ಅದ್ರಾಗ ಎಲ್ಲ ತಗಣಿ ತುಂಬಿಸಿ ಅದ್ರಾಗ ರಕ್ತ ಹೀರಿದ ನಮಗೆ ತಗಣಿಗಳು ಪೂರ 4 ದಿನ ಇರೋ ಮನುಷ್ಯ ಒಂದೇ ದಿನದಾಗ ಗೊಟ್ಟಕ್ಕೆ ಕಂಡು ಬಿಡ್ತದ.
ಒಂದು ದವಾ ಅಂತೀರ, ಒಂದು ಗುಳಿಗೆ ಅಂತೀರ, ಏನಂತೀರಿ? ಸರ್ಕಾರ ಎಲ್ಲ ಕೊಟ್ಟು ಕಳಿಸಿದ್ದು ಮಾರ್ಕೊಂಡು ತಿಂದು ರೋಗಿ ಕೈಯಾಗ ಒಂದು ದೊಡ್ಡ ಒಂದು ಪಟ್ಟಿ ಮಾಡಿ ಕೊಡ್ತೀವಿ ನೋಡು, ಔಷಧ ಗುಳಿಗೆ ತೊಗೊಂಬ ಅಂತೇಳಿ. ಅದ್ರಾಗ ಬಿಸಿ ನೀರ್ಲಿ ಇಂಜೆಕ್ಷನ್ ಚುಚ್ಚಿ ಬಾಯಿ ತುಂಬ ರೊಕ್ಕ ಕೇಳ್ತೀರಿ ನೋಡ್ರಿ ಬಾಯರ. ನನಗೆ ಕಲಿಸಿ ವಾಕರಿಗೆ ಬರುತ್ತಾನ ಕಳ್ಳ ಬಿಡ್ಲಾರ್ದೆ ಹಿಡಿತೀನಿ ನೋಡ್ರಿ. ಅಂದ್ರೆ ಏನ ನಿನ್ನ ಮಾತಿನ ಅರ್ಥ? ಅದ್ರಾಗ ಏನೈತ್ರಿ, ಹಾ. ಕೈಯ ಕೋಲ್ ಬಂದು ಕಾಲ್ ನಡುಗು ತನಕ ಆ ಬ್ರಹ್ಮ ಬಂದು ಹೇಳಿದ್ರು ಬಿಡು, ಸಣ್ಣ ಬಿಡು ಪೈಕಿ ಮನುಷ್ಯ ನಾನಲ್ರಿ. ಬ್ಯಾಡು ನಿನ್ನವನ, ಬ್ರೇಕ್ ಹಾಕೋ ನಿನ್ನವನ, ಹಡಿ ಬ್ಯಾಡ ಅಂತ ಹೇಳೋ ನಮ್ಮ ಕೆಲಸಪ್ಪ. ನಾವು ಹೇಳ್ಕೊಂತ ತಿರುಗುತ್ತೀವಿ, ಆದರೂ ಎಲ್ಲ ನನ್ನ ತಿಂಡಿನೇ ಹೆಚ್ಚಾಗಿತ್ತು, ನಾ ಇನ್ನು ಹಡೆಯವನ ಅಂತಂದ್ರೆ ನಾವೇನು ಮಾಡ? ತಿಪ್ಪಾಗಿನ ನಾಯಿ ಕೊಡಿ ಎಬ್ಬಿಸ್ದಂಗ ಪುದು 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 ಎಬ್ಬಿಸೇ ಬಿಡು. ಯಾರು ಬೇಡ ಅಂತಾರೆ ನಿನಗೆ? ಹೌದು, ಇಷ್ಟೆಲ್ಲ ಮಾತಾಡ್ತಿಲ್ಲ, ಎಷ್ಟದಾವ ನಿನಗೆ ಮಕ್ಕಳು? ಹುಟ್ಟು ಸಾತಿಲ್ಲ, ಸುಡುಗಾಡ ಕಂಡಿಲ್ಲ ಅಲ್ರಿ. ಮದುವೆನೇ ಆಗಿಲ್ಲ ಅಂದ್ರೆ ಈ ಫಕೀರ್ಗೆ ಮಕ್ಳು ಎಲ್ಲಿ ಬರ್ತಾವ್ರಿ? ವಾ, ಮದುವಿನ ಆಗಿಲ್ಲ ಅಂದ್ರೂ ಆನವ ನೀವಿ ಸಾಟ್ಲ ಬಿಡ್ಲಾರ್ದಂಗ ಹೊಡಿತೀನಿ ಅಂತಿದೀಯಾ? ಅಲ್ಲ ಏನ ಅಕ್ಕಿ ಕತ್ತರ ಏನೈತಿ? ಬಾಯಿ ಇನ್ನೂ ತನಕ ನಾನು ಲಗ್ನ ಆಗಿಲ್ಲ. ಲಗ್ನ ಆದ ಮೇಲೆ ಸತತವಾಗಿ ಸಣ್ಣ ಬಿಡ್ಲಾರ್ದಂಗ ದುಡಿತೀನಿ ಅಂತ ಅಂದ್ರ ಒಂದು ಕೆಲಸ ಮಾಡು, ಪಟ್ನ ಒಂದು ಚಲೋ ಹುಡುಗಿನ ನೋಡಿ ಸಟ್ನ ಮದುವೆ ಮಾಡ್ಕೊಂಡ್ಬಿಡಲ್ಲ. ಮೊದಲ ಮದುವೆನೇ ಹುಚ್ಚಿದ್ದಿಲ್ರಿ. ಎಂದ ನಿಮ್ಮ ಸಾಮಾನು ನೋಡಿನಲ್ರಿ, ಎದ್ರ ಸಾಮಾನ? ಅದು ತಲೆ ಹುಚ್ಚಿಡ್ದಂಗ ಆಗಿ ಪೂರಾ ಮದುವೆ ದೇವ್ನೇ ಬಡ್ಕೊಂಡ್ಬಿಟ್ಟೈತೆ ನೋಡ್ರಿ ನನಗೆ. ಓ, ಮನೆ ತೋರಿಸಿದ ಸಾಮಾನ. ದೋಸ್ತ, ಮದುವೆಗ ಮನಸ್ಸಾಗ್ಲಾರ್ದ ನಿಂದು ನನ್ನ ಸಾಮಾನ ನೋಡಿದ ಮ್ಯಾಗ ನನ್ನ ಮದುವೆ ಆಗ್ಬೇಕು ಅಂತೇಳಿ ಮನಸ್ಸಾಗಿತ್ತವುದಿಲ್ಲ. ಅಂದ ಮ್ಯಾಗ ಇನ್ನೂ ತಡ ಮಾಡಬೇಡ ನೀನು. ಪಟ್ನ ಹುಡುಗಿನ ನೋಡಿ ಸಟ್ನ ತಾಳಿ ಕಟ್ಟಿ 3ನೇ ದಿನ ಹೊಡ್ಯಾಕ ಚಾಲು ಮಾಡ. ಕೈಯಾಗ ಕೋಲು ಬರೋ ಮಟ್ಟ ಬಿಡಬೇಡ ನೀವು. ಕನ್ಯಾದ ಕತಿ ಭಾಳ ದೊಡ್ಡದೈತ್ರಿ. ಯಾಕ? ಏ ಕುಸ್ತಿ ಅಮರ್ಯೋ, ನಮ್ಮವು ಕೊಟ್ಟು ಮಾತು ಮರೆತು ನನ್ನ ಕಲ್ಲಿನ ನನ್ನಿಂದ ದೂರ ಮಾಡಿದೆ ಎಲ್ಲ ಸಿಗು ಮಗನ. ಸಿಕ್ಕು ನೋಡೇ ಬಿಡ್ತೀನಿ ಒಂದು ಕೈ ಮಗನ. ನೋಡಿದ್ರೆ ನಿನ್ನ ಹೊಳೆ ಗೂಡಿಸಿಲ್ಲ ಅಂದ್ರೆ ನನ್ನ ಹೆಸರು ಹಳ್ಳಿ ರಂಗ ಎಲ್ಲ ಹೊಸ ಪಕ್ಕ. ಅಯ್ಯೋ ರಂಗು ಮಾವ, ನಿನ್ನ ರೊಟ್ಟಿ ತುಪ್ಪದಾಗ ಬಿತ್ತು ಮಾವ. ಅಯ್ಯಯ್ಯಯ್ಯಪ್ಪೋ, ಅಲ್ಲಕ್ಕೆ ಹೋಗ್ಬೇಡ್ರಿ ಮಾವ ಅಂತ ಅಲ್ಲಕ್ಕೆ ಹೋಗ್ಬೇಡ್ರಿ. ನಮಗೊಂದು ನಮೂನಿ ಹತ್ತದ್ರಿ. ಯಾಕಂದ್ರೆ ನೀವು ಕನಸಿನಾಗ ಸಹಿತ ನಿಮ್ಮಂತ ಹರಿಯದ ಹುಡುಗರು ನನ್ನ ಮಾವ ಅಂತಂದಿಲ್ರಿ. ಏ, ಎದಕ್ಕೆ ಚಿಂತೆ ಮಾಡ್ತಿ? ಇನ್ನು ಮುಂದೆ ನಾನು ನಿನಗೆ ಕಾಯಮ್ಮಾಗಿ ಮಾವ ಅಂತ ಕರಿತೀನಿ. ಮಾವ ಅಂಜಬ್ಯಾಡ, ನಾಯಿ ಇರೋ ತನಕ ವಾರಿ ಮೀಸೆ ಸರದಾರ ನೀನ, ನಾ ಹಚ್ಚಿನಿ ಬಂಗಾರ ಕಡಿ ತನಕ ಉಳಿಬೇಕ ಕೂನ. ಗೆಳೆಯ ನೀ ಆಸರೆ ನನ್ನ ಬಾಳಿಗೆ, ಮಾವ ನೀ ಆಸರೆ ನನ್ನ ಬಾಳಿಗೆ. ಅಲ್ರಿ, ನನಗೆ ಮಾವ ಅಲ್ಲಕ್ಕೆ ನೀವು ಯಾರು? ನಾನಾ ಅವ ನಿಮ್ಮ ಸೋದರ ಮಾವಗ ಒಬ್ಬಾಕಿ ಮಗಳಿದ್ದಳು. ನೀ ಅಕ್ಕಿಗೆ ಸಣ್ಣವಿದ್ದಾಗ ಕಲ್ಲಿ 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 ಅಂತಿದ್ದಿ, ಗೊತ್ತಾ? ಅಂದ್ರ ನೀ ಕುಸ್ತಿ ಅಮ್ಮನ ಮಗಳ? ಹೂನ ಮಾವ, ನಾನು 3 ಲೋಕ ಪುಂಡ ಪಚಾರಕಿ ದೋಸ್ತರ ಕಲ್ಲಿ. ಏನು ಮಾಮ? ಎಷ್ಟು ದಿನ ಹೋಗಿದ್ದಿ ಅಲ್ಲಿ? ಹೋಗ್ಲಿ ಬಿಡು ಮಮ್ಮ, ನನ್ನ ಬಿಟ್ಟು ಒಂದು ತಾಸನೂ ಇರ್ತಿದ್ದಿಲ್ಲ ನೀನು. ಇಷ್ಟು ದಿವಸ, ಇಷ್ಟು ವರ್ಷ ನನಗೆ ಬಿಟ್ಟು ನೀ ಹೆಂಗರಿ ಇದ್ಯೋ ಮಾವ. ಹಗಲ ಹಾಡ್ಕೋತ ಕಳಿತಿದ್ದೆ, ಆದ್ರೆ ರಾತ್ರಿ ಅಂದ್ರೆ ಮುಸ್ಕಿಲ್ ಬರ್ತಿತ್ತು ನೋಡು. ಗಜ್ಜರಿ ತಿಂದು ನೀರು ಕುಡ್ದಂಗೆ ಆಯ್ತು. ಇನ್ನು ತಡ ಮಾಡೋದು ಬೇಡ. ಗಡಾನ ಗುಡಿಗೆ ಹೋಗಿ ಮದುವೆ ಆಗಿ ಚಿಕ್ಕಣ್ಣ ಶಿವಣ್ಣ ಮೂಕಣ್ಣ ಅಂತ ಹೇಳಿ ಹೆಸರಿಟ್ಟು ಬಿಡೋಣ ಮಕ್ಕಳನ್ನ ಹಾಡು. ಆತ ನಡಿ, ಮತ್ತೆ ಯಾಕೆ ತಡ? ತಡ್ಕೋ, ನೀ ಅವಸರ ಮಾಡಬೇಡ. ಅದೇನೋ ಅಂತಾರಲ್ಲ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ಯಾರ. ತಡ್ಕೊಂಡಷ್ಟು ನೀ ಪಡ್ಕೊಂತಿ. ಇನ್ನೇನು ತಡ್ಕೋತೀವೋ ಮರ್ಯ, ತಡ್ಕೊಂಡಿ ರಗಡಾಗೈತಿ ನಮಗ. ನೀ ಎಂದ ಮಾವ ಅಂದೆಲ್ಲ, ನರ ಬಿಗಿದು ಮೈ ಕಾದು ಕೆಂಡಾಗೈತಿ. ನೀ ಮಾವ ಅನ್ನೋದು ಆದ್ರೆ ಇಟ್ಟಿಟ್ಟ ಅನ್ನು ಮಾವ ಅನ್ನೋ ಸಂತೋಷದಾಗ ಹೊಟ್ಟುಬ್ಬಿ ಉಲ್ಟಿ ಆದಂಗೆ ಆಗೈತಿ. ಅದಕ್ಕೆ ಒಂದು ಕಣ್ಣು ತಂಪಾಗ ಒಂದು ಒಗಿತೇನು. ಓ ಕಟಿಯೋ
ಹತ್ತ ಬಾರ ಹೀರೋ ಹುಂಡ ತೋರಿಸ್ತೀನಿ ಈಗಲೆಂಡ ಹತ್ತ ಬಾರ ಹೀರೋ ಹುಂಡ ತೋರಿಸ್ತೀನಿ ಈಗಲೆಂಡ ನೀ ಅದಿಯ ಬಾಳವಟ ನೀ ಅದಿಯ ಬಾಳವಟ ಈಗ ಸಮಾಧಾನ ಆತು ನೋಡಕ್ಕಲ್ಲಿ. ಹೌದಾ? ಇನ್ನು 6 ತಿಂಗಳು ಜೊಗ್ಗ ಅಂದ್ರೆ ಜೋಗ್ತೀನಿ. ಅಲ್ಲ ಕಲ್ಲಿ, ಏನ್ ಮಮ್ಮ? ಮೊನ್ನೆ ನಿನ್ನ ಕೂಡ ಬಂದಿದ್ದೀನಲ್ಲವ, ಅವ ನಿಮ್ಮ ಅಪ್ಪ ಏನು? ಯಾಕಂದ್ರೆ ಮಂಗ್ಯಾರ ಸಮ ಕಾಣಿಸ್ತಿದ್ರು ನನಗವ. ಅಂದ್ರೆ ನನಗೆ ಗುರ್ತೇ ಸಿಗ್ಲಿಲ್ಲ ನೋಡಿ ಅಕ್ಕಲ್ಲಿ. ಅಲ್ಲ ಅಕ್ಕಲ್ಲಿ, ನಿನ್ನ ಹೆಸರು ಕಲ್ಯಾಣಿ ಅಂತೀಯಲ್ಲ, ಕಲ್ಲು ಅಂದ್ರೆ ಪಾಡಂಗಿಲ್ಲೇನು? ಇಲ್ಲ, ಅದ ನಮ್ಮಪ್ಪನ ಬದ್ಲಿ ಮಾಡ್ಯಾನ ಮಮ್ಮ. ಯಾಕಂದ್ರೆ ನಿನಗೆ ನನ್ ಗುರುತು ಸಿಗಬಾರ್ದಲ್ಲ, ಅದಕ್ಕೆ. ಹೌದಲ್ಲೇ ಜೋಕುಮಾರ, ಕಲ್ಲಿ ನಾ ರಂಗ್ ಅನ್ನೋದು ನಿಮ್ಮ ಅಪ್ಪಗೆ ಗೊತ್ತಾದ್ರೆ ನಾನು ನಿನ್ನ ಮದುವೆನೇ ಮಾಡೋದಿಲ್ಲ. ಆಹಾ. ಅವ ಇಲ್ಲಿದು ಓಡ್ ಹೋಗೋದಂತೂ ಗ್ಯಾರಂಟಿ ನೋಡು. ಅದಕ್ಕೆ ಅವನು ಬ್ಯಾಡ ಮಮ್ಮ, ಜನ್ಮ ಕೊಟ್ಟು ತಂದೆವ ಅವನಿಗೆ ಕೊಂದ್ರು ನನಗೆ ಪಾಪ ಬರ್ತೈತಿ. ಬ್ಯಾಡ, ಇಬ್ರು ಕೂಡಿ ಮದುವೆ ಮಾಡಯ್ಯಪ್ಪ ಅಂತ ಒಂದು ಮಾತು ಕೇಳೋನು. ಒಪ್ಪಿದ್ರೆ ಸರಿ, ಒಪ್ಪಲಿಲ್ಲ ಅಂದ್ರೆ ಇದ್ದಿಲ್ಲ ಓಡಿ ಹೋಗೋದು. ಆಮ್ಯಾಗ ನಮ್ಮಪ್ಪ ಹೊಯ್ಕೊಂತ ಕುಂದ್ರಲಿ, ಯಾರು ಬೇಡ ಅಂತಾರ? ಅವ ಸುಮ್ಮ ಕೊಂಡ್ರೆ ಅವ ಅಲ್ಲ, ಅವ ಮತ್ತ ಸುಮ್ಮ ಊಟದಾಗ ವಿಷ ಹಾಕಿ ಕೊಂದು ಬಿಡೋಣ ಅವನು. ಯಾಕೆ ಯಾಕೆ ಏನಾತ? ಯಾಕೆ ಹೊಯ್ಕೊಳಕತ್ತಿದೆ? ಓಯಪ್ಪ, ನಿಮ್ಮ ಅವನು ಇವನು ಕೂಡ ಓಡ್ ಹೋಗಿಯ ನನಗೆ ಊಟದ ಇಸಾಕ್ ಕೊಲ್ಬೇಕಂತ ಮಾಡಿರ? ಬರ್ರಿ ಮಕ್ಕಳೇ, ಬರ್ರಿ ಬರ್ರಿ. ಬದ್ಮಾಸ್ ನಾನು ಯಾಕೆ ನನ್ನ ಅಲ್ಲಿ ಚೆನ್ನಾಗಿ ಹೇಳು ನಿಮ್ಮ ಅಪ್ಪದ, ಇಲ್ಲ ಆದ್ರೆ ಹಿರು ಹಳಿನೇ ಹಿಂಗ್ಯಾಕೆ ಹೊಯ್ಕೊಳಕತ್ತಿದಿ? ಏನಾರ ಆಗೈತಿ ಅಂತದ್ದು? ನಾನು ಎದುರಿಗೆ ಕಲ್ಲಿ ಅಂತನಲ್ಲ ಯವ್ವನ, ಹ್ಯಾಂಗ ತಡ್ಕೊಳ್ಳಿ ಯಪ್ಪ ಯಪ್ಪ. ಎಷ್ಟು ಧೈರ್ಯ ಇರ್ಬೇಕು ಈ ಮಗನಿಗೆ? ಏ ಮಾವ, ನಿನ್ನ ಮಗಳ ಸಾಮಾನು ಎಂದು ನೋಡಿ ಅಂದೇ ಬಂದೈತೆ. ಹೌದ ಹಿರಿಯ ನೋಡವ್ವ ಮಗಳ, ನಾ ಎಲ್ಲಿ ಹೇಳೋದು ಎಲ್ಲಿ ಕೇಳ್ತೀನಿ. ತೋರಿಸ್ಬೇಡ ಯವ್ವ ಮಗಳ, ನಿನ್ನ ಸಾಮಾನು ತೋರಿಸಿಬೇಡ, ತೋರಿಸಿಬೇಡ, ತೋರಿಸ್ಬೇಡ. ಸಾಮಾನು ತೋರಿಸಿ ನಿನ್ನ ಸಾಮಾನು ನೋಡಿ ಇವು ಇಷ್ಟು ತಿಳ್ಕೊಂಡು ಬಂದ್ರೆ ಈ ಇಡೀ ಊರೇ ನೋಡಿದ್ರೆ ಏನಾಗ್ಬಿಡುತ್ತೆ ನನ್ನ ಪರಿಸ್ಥಿತಿ. ಯವ್ವ ಮಗಳ, ಇನ್ನು ಈ ಊರು ಸುಧಾರಣೆ ಮಾಡೋದು ಸಾಕವ. ನಡಿ, ಮುಂದಿನ ಊರಿಗೆ ಬದಲಿ ಮಾಡ್ಕೊಂಡು ಹೋಗೋದ್ರಾಯ್ತು. ನಡಿ, ಇವ ಹಿಂಗೆ ಮಾವ ಅಂತ ಶುರು ಮಾಡ್ಯಾನಂದ್ರೆ ನಮ್ಗೆ ಉದ್ಧಾರ ಗುಡ್ ಬಾಯ್ ಹೇಳಿಬಿಡ್ತಾರೆ. ನಡಿ. ಯಾಕೆ ಚಿಂತೆ ಮಾಡ್ತಿ ಪಪ್ಪ ನೀನು? ನಾ ಏನು ಸಿಕ್ಕವ್ರಿಗೆ ತೋರಿಸಿನೇನ? ಹಂಗೆಲ್ಲ ತೋರ್ಸಾಕ ನಾ ಏನು ಹುಚ್ಚಿ ಇಲ್ಲ, ನಾವು ನಿನ್ನ ಮಗಳು. ಯಾರು ತಗೊಂಡಿ ನೀನು? ನಿಮ್ಮ ತಂಗಿ ಮಗ ಕಾಸ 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 ರಂಗು ಮಾವ, ಅದಕ್ಕಂತ ತೋರ್ಸಿನಿ.
ರಂಗರಲ್ಲಿ ಮಂಗರಲ್ಲಿ ಹಾಗೆಲ್ಲ ಸಾಮಾನು ತೋರಿಸ್ಬಾರ್ದವ. ನಿನ್ನ ಕೆಲಸ ಏನು? ಸಂತಾನ ಕಡಿಮೆ ಮಾಡೋ ಕೆಲಸ ನಿಂದು. ಅದನ್ನು ಬಿಟ್ಟು ರಸ್ತಾದಾಗ ಇವ್ನು ಕೂಡ ಹಾಡೋದು ಕುಣಿಯೋದು, ಜಿಗಿದಾಡೋದು, ಹಾಡೋದು ಕುಣಿಯೋದು. ಏನು ಮಕ್ಕಳು ಫ್ಯಾಕ್ಟ್ರಿನೇ ತೆಗಿಬೇಕಂತ ಮಾಡಿ ಏನ? ನಾವೇನು ಹೊರಗಿನವಲ್ಲು ಮಾವ, ಕಾಸ ನಿನ್ನ ಸ್ವಾದರಳಿಯ. ಏಯ್ ನೀ ಸ್ವಾದ್ರಳೆ ಅಂತ ನಿನಗೆ ವಾದ್ದು ಹೊರಗೆ ಹಾಕಿನಿ ಮಗನ, ವಾದ್ದು ಹೊರಗೆ ಹಾಕಿನಿ. ಆದರೂ ನಮ್ಮ ನಕ್ಷತ್ರದಾಗ ಗಂಟು ಬಿದ್ದಿದ್ದು ಸಣ್ಣ ತೂತ ತೆಗಿಲಾಕ. ನಾನು ದೊಡ್ಡ ಸಾಹೇಬ್ರಿಗೆ ಕೊಡ್ಬೇಕಂತ ದೂರ ಹೋಗಿ ಸಾಲಿ ಕಲಿಸಿದ ಮಗಳಿಗೆ. ಇನ್ನೇನರೇ ನನ್ನ ಮಗಳು ಸಫಾರಿಗೆ ಬಂದಿ ಅಂದ್ರೆ ಮಗನ ನಿನಗೆ ಬೇಷ ಮಾಡ್ತೀನಿ. ಯಾವ ಇಲ್ಲಿ ಬಾನಿ ಈ ಮಗನ ಬಳಿ ನಿಂದ್ರದ ಬೇಡ, ಇಲ್ಲೇ ನಿಂತ್ರ ತಂದೇನೇನು ತೋರಿಸೋಪೈಕಿ ಮಗ. ಏ ಮಗನ ರಂಗ್ಯ, ನನ್ನ ಮಗಳಿಗೆ ನಾನು ಪ್ರಾಣ ಹೋದ್ರು ಕುಡಿದ್ರು ತಿಳ್ಕೊರೋ ಮಂಗ್ಯ. ಯಾವ ಮಗಳ ನಡಿ ಹೋಗೋಣ ನಡಿ. ಗಚ್ಚಿಡು ಕಾಲ ಬೌ ಎತ್ತರಲಿಡಬೇಕು ಮಗಳು ಇಲ್ಲ ಹೋಗಲೇ ಮುದಾಡೆ ಹೋಗು. ಎಂಥ ದೊಡ್ಡ ಸಾಹೇಬ್ ಕೊಟ್ಟು ಲಗ್ನ ಮಾಡ್ತೀನಿ ನೋಡ್ತೀನಿ ನಾನು. ನಿನ್ನ ಮಗಳ ಮನಸ್ಸು ಈ ಫಕೀರ್ ಮ್ಯಾಗ ಐತಿ ಅನ್ನೋದು ನಿನಗೆಲ್ಲಿ ಖಬರ್ ಐತಿ? ಇನ್ನು 3 ತಿಂಗಳದಾಗ ನಿನ್ನ ಮಗಳನ್ನ ನನ್ನ ಒಡ್ಲಿಗೆ ಹಾಕ್ಕೊಂಡು 6 ತಿಂಗಳಿಗೆ ಹೊಯ್ಕೊಳಕ್ಕೆ ಹಚ್ಚಿ ನಿನ್ನ ಕೈಯಾಗ ಕೂಸು ಕುಡ್ದಿದ್ರೆ ನನ್ನ ಹೆಸರು ಹಳ್ಳಿ ರಂಗನೆಲ್ಲ ಹೊಸ ಪಕ್ಕನೆ ಅಲ್ಲ. ಶ್ರೀ ಶಂಕರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಮುಡಿಯೇರದ ಮಲ್ಲಿಗೆ ಅರ್ಥಾರ್ಥ ಸತಿಯಲ್ಲ ಸಹೋದರಿ ಎಂಬ ಈ ದ್ವಿತೀಯ ಪ್ರಯೋಗದ ಉದ್ಘಾಟಕರಾಗಿ ಈ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಕಾಕನವರದ ಶಾಂತಯ್ಯ ಮಠಪತಿ ಹಿರಿಯ ಕಲಾವಿದರು ಮತ್ತು ನಿರ್ದೇಶಕರು ಜಿಲ್ಲಾ ಕಲಬುರಗಿ ಇವರು ಈ ನಾಟಕದ ಏಳಿಗೆಗಾಗಿ